गुलबर्गा शहर के सीनियर सोशल एक्टिविस्ट सैयद मजहर हुसैन एडवोकेट के जन्मदिन पर SMH एसोसिएट की जानिब से तमाम एडवोकेट्स ने निराश्रित परिवर्तन केंद्रा में मौजूद सभी बेघर और बेसहारा लोगों के लिए फूड डिस्ट्रीब्यूशन प्रोग्राम ऑर्गेनाइज किया था। गुलबर्गा हाईकोर्ट के अपोजिट निराश्रित परिवर्तन केंद्रा मौजूद है, जहां सड़क पर भीख मांगने वाले और बेसहारा बेघर लोगों को यहां लाकर उनकी अच्छे से परवरिश और देखभाल की जाती है। इन सभी लोगों के लिए SMH एसोसिएट से तमाम एडवोकेट्स ने सैयद मजहर हुसैन एडवोकेट के जन्मदिन पर फूड डिस्ट्रीब्यूशन प्रोग्राम ऑर्गेनाइज किया था। इस मौके पर सैयद मजहर हुसैन एडवोकेट के साथ एडवोकेट नागेंद्र जौली, एडवोकेट राजेंद्र हुसामनी, एडवोकेट श्रवण मुसुलगी, एडवोकेट जय भीम, एडवोकेट सूरज कुमार बिरादर, एडवोकेट गणेश, एडवोकेट श्रवण खजंदर, एडवोकेट राफे शरीन खान के अलावा आलमदार जैदी, वसीम शेख और दीगर लोग यहां मौजूद हैं। मजहर हुसैन एडवोकेट के साथ तमाम लोगों ने संस्था में मौजूद सभी लोगों को फूड डिस्ट्रीब्यूट किया है और सभी एडवोकेट्स के साथ निराश्रित परिवर्तन केंद्र के सुपरिटेंडेंट मल्लेशप्पा मेघाड़े ने भी मजहर हुसैन एडवोकेट को जन्मदिन की मुबारकबाद पेश की है। आखिर में मजहर हुसैन एडवोकेट ने तमाम SMH एसोसिएट में मौजूद एडवोकेट्स का फूड डिस्ट्रीब्यूशन प्रोग्राम के लिए शुक्रिया अदा कर इस संस्था में मौजूद सभी लोगों के लिए मोटिवेशनल स्पीच दी है। और इस प्रोग्राम से जुड़ी मजीद तफसीलात के लिए आप इस वीडियो को एंड तक जरूर देखें। आज यहाँ पर हमारे SMH एसोसिएट के जानिब से खास तौर पे हमारे श्रवण जो जूनियर श्रवण है उनके आज का एक जो ये एक महफिल यहाँ पर सजाई है, मैं इसको यहाँ पर बर्थडे सेलिब्रेशन के तौर पे नहीं, आप तमाम लोगों से मुलाकात करने के लिए हम यहाँ पर आए, क्योंकि आप लोगों की ऐसी जिंदगी है, ऐसी लाइफ यहाँ पर आप लोग गुजार रहे हैं। आपकी फैमिली नहीं, आपकी फैमिली कहाँ कहाँ पर है आपको मालूम है, लेकिन कुछ हालात ऐसे बनाते हैं इंसान को चाहते हुए नहीं चाहते हुए आपको इस मुकाम पर रहना पड़ता है। अब अपनी फैमिली से दूर रहकर इस इदारे में यहाँ पर रह रहे हैं, इस इंस्टीट्यूशन में यहाँ पर रह रहे हैं और देख रहा हूं कि तकरीबन 40 साल के ऊपर है, ज्यादा से ज्यादातर 40 साल 50 साल के लोग यहाँ पर हैं। हो सकता है आप छोटे से बड़े हुए, आपकी जिंदगी में कभी बर्थडे नहीं आया होगा, कभी आपकी जिंदगी में आप लोगों ने बर्थडे सेलिब्रेशन नहीं किए होंगे, आपकी जिंदगी में आपके माँ बाप, आपकी बहन, आपकी बीवी भी होगी, लेकिन इसीलिए तो मैं कहता हूं कि मैं यहाँ पर बर्थडे बनाने के लिए नहीं आया, आप लोगों से मुलाकात करने के लिए आया, आपसे दुआ लेने के लिए यहाँ पर आया। आप लोग दुआ कीजिए, हमारे जितने भी एडवोकेट्स यहाँ पर बैठे हैं ये पूरे यंग एडवोकेट्स हैं, काम करने वाले लोग, इनके लिए दुआ कीजिए। गरीबों के लिए काम करने वाले एडवोकेट, गरीबों को मदद करने वाले ये एडवोकेट की टीम है, तो उनके लिए आप दुआ कीजिए, प्रार्थना कीजिए, भगवान से प्रार्थना कीजिए कि हम इसी तरह से काम करते रहें। और हम ये उम्मीद करते हैं कि आपकी भी जो भी आगे की जिंदगी है वो अच्छे से हो। मैंने हमारे सुपरिटेंडेंट साहब से मुलाकात हुई, बातचीत हुई, उन्होंने बहुत सारी चीजें हमको बताया कि यहाँ पर हम ऐसे ऐसे चीज यहाँ पर करते हैं, क्लीनलीनेस, सफाई, सबसे पहले आपको सफाई के लिए, रिहैबिलिटेशन के लिए आपको ट्रेनिंग देने के लिए, कोई मैन पावर नहीं है, लेकिन उसके बावजूद भी वो कोशिश कर रहे हैं कि आपको यहाँ पर एक अच्छे माहौल में रखें। मैं गुजारिश करता हूं कि इनको स्किल, ताकि उनके बची हुई जिंदगी के अंदर, आगे की जिंदगी के अंदर वो भीख मांगने का, रोड पे जाकर लोगों को मांग कर खाने का वो खत्म नहीं, और बुरी जो आदतें हैं, शराब पीना, दारू पीना, बीड़ी पीना, ये चीज अगर छोड़कर अगर हम काम कर रहे हैं तो हमारी आने वाली बची कुछ जिंदगी आपकी अच्छी हो सकती है। भगवान सबको पैदा करता है, अल्लाह सबको पैदा करता है, हमारे हाथ में है, हम ये नहीं सोचना कि हमारी उम्र खत्म हो गई, हमारी जिंदगी खत्म, नहीं, जिंदगी के आखिरी सांस तक आप ये हालत के साथ आप जद्दोजहद करते रहो, आखिरी सांस तक। आप हमारी उम्र हो गई, ये खत्म हो गई, हमारी क्या जिंदगी है, हम यहाँ पर रह रहे हैं, हमारी फैमिली क्या है, बिल्कुल ये मत सोचिए आप लोग। आप लोग कॉम्पिटेंट रहना है, आप कोशिश कीजिए, आपका एक एक दिन जो है आपके लिए बहुत अहम है, तो उसमें आप कोशिश करें। मैं गुजारिश करता हूं कि ये लोगों को अगर कोई काम अगर देते हैं, काम अगर ये सीखते हैं तो उससे उनको अगर आमदनी अगर आती है तो अपना खर्चा निकालेंगे, वो भीख क्यों मांगेंगे,
क्यों बस स्टैंड के पास जाएंगे, क्यों रोड के पास क्यों जाएंगे? और बहुत सारे लोगों को तो मालूम ही नहीं कि यहाँ पर ये है ऐसा, बहुत सारे लोगों को मालूम नहीं है, बहुत कम लोगों को मालूम है। आने के बाद मुझे तो शरण बोला अली सर हाईकोर्ट मुंह बर्रे सर अली बंद बर्रे सर बोलते, ये आने तक मुझे कुछ भी नहीं मालूम। आने के बाद जब सर बताए उसके बाद पता चले, जिसके लिए हमारे सुप्रिंटेंडेंट साहब को, उनके स्टाफ को और आप लोगों को तहे दिल से मैं शुक्रिया अदा करता हूँ, धन्यवाद करता हूँ। खास तौर पे मेरे तमाम जूनियर कलीग्स, मेरे जितने भी जो एडवोकेट्स हैं, मेरे ये मेरे कलीग्स हैं, मैं जूनियर नहीं बोलूंगा, ये भी मेरे कलीग्स हैं, मेरे साथ वाले खांदे से खांदा लगाकर ये लोग मेरे साथ में रहते हैं, मैं तमाम लोगों का शुक्रिया अदा करता हूँ। आज सोशल वेलफेयर डिपार्टमेंट में जिनका कोई घर नहीं रहता, जिनके कोई हाल चाल पूछने वाले नहीं रहते, वैसी जहाँ वैसी जगह पर एडवोकेट जनाब मजर हुसैन एडवोकेट साहब का बर्थडे सेलिब्रेशन करने का मकसद ये है कि हमारे जो वकील साहब एडवोकेट साहब हैं वो बर्थडे सेलिब्रेशन नहीं करते, हम उन्हीं की वजह से वो बर्थडे सेलिब्रेशन नहीं करते बोलकर उन्होंने आप लोगों के लिए, आप जैसे लोगों के लिए कभी भी कुछ भी मसला हो तो मदद करने के लिए आगे आगे रहते हैं। अगर उनको कोई सोशल जस्टिस दिलाना है तो वैसे वैसे लोगों को अपन आगे बढ़कर उनको एक ताकत देने का काम करते हैं, उनको एक जस्टिस देने का काम करते हैं। इसी की वजह से आज आप लोगों के सामने जनाब मजर हुसैन एडवोकेट साहब का बर्थडे सेलिब्रेशन करना चाह रहे थे, तो हम रिक्वेस्ट कर साहब को, श्रावण सर हो या नागेंद्र सर हो, राजू सर हो, तमाम सूरज ब्रदर साहब, ये तमाम लोग एक सर को एक तोहफा दिए हैं कि सर आज आपका बर्थडे एक गरीबों के पास और जिसका कोई हाल चाल पूछने वाले नहीं रहते, वैसे जहाँ वैसे जगह पर बर्थडे सेलिब्रेशन करना चाहते बोलकर सर को बोलकर यहाँ पर बर्थडे रखे हैं। तो मैं इसी के मौके पर मैं तमाम जो ये अरेंज करे हैं उनको मुबारकबाद देता हूँ, और यहाँ के जो डिपार्टमेंट के सर हैं मलेश्वर सर उनको भी मुबारकबाद देता हूँ कि यहाँ के, वैसे मैं गवर्नमेंट के कई सारे डिपार्टमेंट को फिरता हूँ, गवर्नमेंट की कहीं कहीं बड़ी बड़ी जगह जाता हूँ, लेकिन यहाँ के वैसा क्लीननेस मेरे को अभी तक कोई डिपार्टमेंट में नहीं दिखा। मैं सर को मुबारकबाद देता हूँ कि बहुत क्लीननेस अपने डिपार्टमेंट को सजा कर अपने जो लोगों को जो बाहर से आप लेकर आ रहे हैं उनको एक अच्छा खाना दे रहे हैं, एक अच्छा उनको रख रहे हैं, तो मैं सर को भी मुबारकबाद देता हूँ। ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನ್ಯಾಯವಾದಿ ಸ್ನೇಹಿತರುಗಳೇ, ಹುಟ್ಟಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವಂತಹ ನಮ್ಮ ಗುರುಗಳಾದಂತಹ ಸೈಯದ್ ಮಜರ್ ಹುಸೇನ್ ಸರ್ ಅವರೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲು ಇಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಈ ನಿರಾಶ್ರಿತರ ಕೇಂದ್ರದ ಅಧೀಕ್ಷಕರಾದಂತಹ ಮೆಗಾಡೆ ಮಲ್ಲೇಶಪ್ಪ ಮೆಗಾಡೆ ಸರ್ ಅವರೇ, ಈ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಮಗೆ ಒಂಥರ ಸರ್ಪ್ರೈಸ್ ತರ ಕೊಟ್ಟಂತಹ ಸ್ನೇಹಿತ ನ್ಯಾಯವಾದಿ ಶ್ರವಣ್ ಕುಮಾರ್ ಮೋಸ್ಲಿ ಅವರೇ, ಹಾಗೂ ಅವರ ಎಲ್ಲ ಸ್ನೇಹಿತ ಬಳಗ, ಮಾಧ್ಯಮದ ಸ್ನೇಹಿತರಾದಂತ ವಸೀಂ ಅವರು, ಹಾಗೂ ಬಂಧುಗಳೇ, ಸೈಯದ್ ಮಜರ್ ಹುಸೇನ್ ಸರ್ ಅವರು ಈಗಾಗಲೇ ನಮ್ಮ ಸ್ನೇಹಿತರು ಜೈದೇವ್ ಹೇಳಿದಾಗೆ ಅವರು ಬರ್ಡೇ ಮಾಡ್ಕೊಳೋದು ನಾವು ನೋಡಿಲ್ಲ, ಬರ್ಡೇ ಹುಟ್ಟುಹಬ್ಬವನ್ನು ಆಚರಿಸ್ಕೋಬೇಕಾದ್ರೆ ಬೇಡ ನಮ್ಗೆ ಯಾಕೆ ಹುಟ್ಟುಹಬ್ಬ ಅಂತ ಹೇಳಿ ಹೇಳ್ತಾ ಇದ್ರು. ಆದ್ರೆ ಈ ಸಾರಿ ಶ್ರವಣ್ ಅವರು ಒತ್ತಾಯಕ್ಕೆ ಮಣಿದು ಅವರ ಪ್ರೀತಿಯ ಆಹ್ವಾನಕ್ಕೆ ಇದು ಮಾಡಿ ನಮ್ಗೆ ಜೊತೆ ಬಂದಿದ್ದಾರೆ, ನಮ್ಗೊಂದು ಬಹಳ ಸಂತೋಷದ ವಿಷಯ. ಮಜರ್ ಹುಸೇನ್ ಸರ್ ಅವರು ಇಡೀ ಅವ್ರ ಜೀವನದುದ್ದಕ್ಕೂ ಗರೀಬರು ನಿರಾಶ್ರಿತರು ನಿರ್ಗತಿಕರ ಪರವಾಗಿ ಅವ್ರು ಫೈಟ್ ಮಾಡಿದ್ದಾರೆ. ಅವರು ವೃತ್ತಿ ಅವ್ರ ವಯಸ್ಸು ಅವ್ರ ವೃತ್ತಿ ಅವ್ರ ವಯಸ್ಸು ಸಿಕ್ಕ ಬಹಳಷ್ಟು ದುಡ್ಡು ಮಾಡ್ಕೋಬಹುದಾಗಿತ್ತು, ಬಟ್ ಅವರು ಆಲ್ಮೋಸ್ಟ್ ಆಲ್ ಬರ್ತಕ್ಕಂತ ಅವ್ರ ಕೇಸ್ಗಳಿಗೆ ಅವ್ರ ಪ್ರಾಮಾಣಿಕವಾಗಿ ನ್ಯಾಯ ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ, ವಿನ ಅವರು ಆ ಕೇಸ್ಲಿಂದ ನಾನು ದುಡ್ಡು ಕಳಿಸ್ಬೇಕಂತ ಯಾವ್ದು ಯಾವ ರೀತಿನೂ ಕೆಲಸ ಮಾಡಿಲ್ಲ ಅಂತ ನಾನು ಹೇಳ್ಬಯಸ್ತೀನಿ. ನಾನು ಸುಮಾರು ಒಂದು 15 ವರ್ಷದಿಂದ 16-17 ವರ್ಷದಿಂದ ಅವ್ರ ಜೊತೆ ಇದ್ದೀನಿ. ಇಡೀ ಜೀವನದುದ್ದಕ್ಕೂ ಎಲ್ಲೇ ಅನ್ಯಾಯ ಆಗ್ತಂದ್ರ, ಎಲ್ಲೇ ಯಾರಿಗಾದ್ರೂ ತೊಂದರೆ ಆಗ್ತದಂದ್ರ, ನಾವು ಫಸ್ಟ್ ಹೋಗಿ ಅಲ್ಲಿ ಹೋಗಿ ನಾವು ನಿಂತು ಅವ್ರ ಪರವಾಗಿ ನಾವು ಫೈಟ್ ಮಾಡಿದ್ವಿ. ಈ ಆಳಂದನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ದೌರ್ಜನ್ಯ ಮಾಡಿ ಇಡೀ ಆಳಂದ್ರಲ್ಲಿ ಇಡೀ ಮುಸ್ಲಿಂ ಸಮುದಾಯನೇ ಅವ್ರಿಗೆಲ್ಲ ಜೈಲನ್ನೇ ಹಾಕಿದಾಗ ಯಾರೊಬ್ಬರು ಅವ್ರ ಪರವಾಗಿ ಮಾತಾಡಕ್ ತಯಾರಿರಲಿಲ್ಲ, ಅವ್ರ ಬಗ್ಗೆ ನಾವು ಧ್ವನಿ ಎತ್ತಕ್ಕೆ ತಯಾರಿರಲಿಲ್ಲ. ಅಂತ ಸಂದರ್ಭದಲ್ಲಿ ಅವರಾಗ ಮುಂದೆ ಬಂದು ನಿಂತಿಗೆ ಸರ್ ನಾವು ನಿಮ್ ಪರವಾಗಿದ್ದೀವಿ, ನೀವು ಯಾರೋ ಅಂಜದ್ ಬೇಡ, ಸರ್ಕಾರ ಏನೇ ಮಾಡಿದ್ರು ಕೂಡ ನಾವು ಪರವಾಗಿದ್ದೀವಿ ಅಂತ ಸರ್ ಹೇಳಿ ಅಲ್ಲಿ ನಿಂತು ಇಡೀ ಎಲ್ಲ ಆಳಂದ ಮುಸ್ಲಿಂ ಸಮುದಾಯ ಪರವಾಗಿ ನಾವು ಫೈಟ್ ಮಾಡಿ ಅವ್ರೆಲ್ಲರನ್ನು ಜೈಲಿಂದ ಹೊರಗೆ ತರುವಂತ ಕೆಲಸ ಸೈಯದ್ ಮಜರ್ ಹುಸೇನ್ ಸರ್ ಮಾಡಿದ್ದಾರೆ. ಅದು ಅಷ್ಟೇ ಅಲ್ಲ, ಈ ಗುಲ್ಬರ್ಗದಲ್ಲಿ ಯಾವುದೇ ಸಂಘಟನೆಗಳಿರಲಿ
ಅದು ಕನ್ನಡ ಪರ ಸಂಘಟನೆ ಆಗಿರ್ಬೋದು, ದಲಿತ ಪರ ಸಂಘಟನೆ ಆಗಿರ್ಬೋದು, ಮುಸ್ಲಿಂ ಪರ ಸಂಘಟನೆ, ರೈತ ಪರ ಸಂಘಟನೆ, ಕಾರ್ಮಿಕ ಪರ ಸಂಘಟನೆ, ಯಾವುದೇ ಸಂಘಟನೆಗಳಿರಲಿ, ಆ ಸಂಘಟನೆ ಮೇಲೆ ಯಾರಾದ್ರೂ ಪೊಲೀಸರು ದೌರ್ಜನ್ಯ ಮಾಡಿದ್ರ ಅಥವಾ ಪೊಲೀಸರು ಅವ್ರ ಮೇಲೆ ತೊಂದರೆ ಕೊಟ್ರಂದ್ರ, ಪೊಲೀಸರು ಕೇಸ್ ಹಾಕಿದ್ರಂದ್ರ, ನಾವು ಒಂದ್ ರೂಪಾಯಿನು ಕೂಡ ಅವ್ರ ಕಡೆಯಿಂದ ದುಡ್ಡನ್ನು ಇಸ್ಕೊಳ್ಳಾರ್ದನೆ ಅವರಿಗೆ ಪ್ರಾಮಾಣಿಕವಾಗಿ ನ್ಯಾಯ ಕೊಡುವ ನಿಟ್ಟಿನಲ್ಲಿ ಇಡೀ ಜೀವನದ ನಾವು ಕೆಲಸ ಮಾಡ್ಕೊಂಡ್ ಬಂದಿದ್ದೇವೆ. ನಮ್ಗೆ ಅದೇ ಒಂದು ದಾರಿ ಹಾಕೊಟ್ಟಿದ್ರೆ ಮುಂದೂ ಕೂಡ ಸರ್ ಮಾರ್ಗದರ್ಶನ ದರ್ಶನದಲ್ಲಿ ನಾವು ಮುಂದೂ ಕೂಡ ಅಂತರ್ಪರವಾಗಿ ಅವ್ರ ಕೆಲಸ ಮಾಡ್ತಾರ ಸರ್ ಅಂತ ನಾನು ಹೇಳ ಬಯಸ್ತೇನೆ. ಬಂಧುಗಳೇ, ಇಲ್ಲಿ ನಾವು ವಿಶೇಷವಾಗಿ ಇಲ್ಲಿ ಅವಕಾಶ ಮಾಡಿಕೊಟ್ಟಂತ ಈ ಅಧೀಕ್ಷಕರಿಗೆ ನಾನು ತುಂಬಾ ಧನ್ಯವಾದಗಳು ಹೇಳ್ಬೇಕು. ಇಲ್ಲಿ ಇರ್ತಕ್ಕಂಥ ತಾವೆಲ್ಲರೂ ಕೂಡ ಬಹಳ, ನಿಮ್ಗೆ ಯಾವುದೇ ಜಾತಿ ಧರ್ಮ ಯಾವುದೇ ದ್ವೇಷ ಇಲ್ಲ, ಯಾರ ಮೇಲೆ ನಿಮ್ದೇ ಹಿರಿಯ ದುಶ್ಮನಿ ಇಲ್ಲ, ಇವೆಲ್ಲ ಬಹಳ ಮುಗ್ಧ ಮನಸ್ಸುಗಳು ಎಲ್ಲ ಇಂಥವ್ರ ಬಲ್ಲಿನೇ ದೇವರುಗಳು ಇಂಥವ್ರಿಗೆ ಕೆಲಸ ಮಾಡಿದ್ರೆ ನಾವೊಂದು ಇದು ಸಿಗ್ತದೆ. ಯಾಕಂದ್ರೆ ಹೊರಗಡೆ ನೋಡ್ತೀವಿ, ಅಲ್ಲಿ ಒಬ್ಬನೇ ನಮ್ಮ ಬಾಜು ನಿಂತಿರ್ತಾನೆ, ಇನ್ನೊಬ್ರಿಗೆ ಏನೋ ಕೆಟ್ಟದಾಗಿ ಯೋಚನೆ ಮಾಡ್ತಿರ್ತಾರ. ನಿಮ್ಮಲ್ಲಿ ಅದು ಯಾವುದೇ ಭಾವನೆ ಇರೋದೆ, ಸ್ವಚ್ಛ ಮನಸ್ಸಿನಿಂದ ತಾವೆಲ್ಲ ಇದ್ದೀರಿ. ನಿಮ್ ಜೊತೆ ಸರ್ ಅವರು ಹುಟ್ಟಪ್ಪ ಮಚ್ಚಡ್ತಂದು ಅವರು ಕೂಡ ಅಷ್ಟೇ ಒಂದು ಬಹಳ ಮೃದು ಸ್ವಭಾವದವರು. ನಮ್ಮೆಲ್ಲರನ್ನು ಕೂಡ ನಾವೇನೇ ಸರ್ ಹೇಳಿದ್ರೆ ನಾವೆಲ್ಲ ವಕೀಲರು, ನಮ್ಗೆ ಅವರು ಕೂಡ ನಮ್ಮ ಜೂನಿಯರು, ಅವರೆಲ್ಲ ನಮ್ಮ ಕೆಳಗಿನವರು. ನಮ್ಮ ಇದು ಯಾವುದೇ ಭೇದ ಭಾವ ಮಾಡದನೆ ಸ್ವತಃ ನಮ್ಮ ಅಣ್ಣತಮ್ಮರು ತರ, ನಮ್ಮ ಫ್ಯಾಮಿಲಿ ಫ್ರೆಂಡ್ ತರ ತಿಳ್ಕೊಂಡು ಸರ್ ನಮ್ಮ ಜೊತೆ ಅವ್ರು ನಮ್ಗೆ ಮಾರ್ಗದರ್ಶನ ಮಾಡ್ತಾ ಇದಾರೆ. ನಾವು ಕೂಡ ಅವ್ರ ಒಂದು ಕುಟುಂಬದ ಭಾಗವಾಗಿ ನಾವು ಕೆಲಸ ಮಾಡ್ತಾ ಇದ್ವಿ ನಾವು ಅಂತ ನಾನು ಇಲ್ಲಿ ಹೇಳ ಬಯಸ್ತೇನೆ. ಬಂಧುಗಳೇ, ನಿಮ್ ಜೊತೆ ಇಲ್ಲಿ ಒಂದು ಹುಟ್ಟಪ್ಪ ಮಾಡ್ಕೊಳ್ಳೋದು ಬಹಳ ಒಂದು ಅರ್ಥಪೂರ್ಣ ಅದ. ನೀವೆಲ್ಲರೂ ಕೂಡ ಸರ್ ಅವರಿಗೆ ಈ ನಿಟ್ಟಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡೋ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಹರಿಸ್ಬೇಕು, ಹಾರೈಸ್ಬೇಕು, ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ನಾನು ಬೆಳ್ಕೊಂಡು ನನ್ನ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರನ್ನು ಒಂದಿವಸ ನನ್ನ ಮಾತು ಮುಗಿಸ್ತಾ ಎಲ್ಲರಿಗೆ. ಇವತ್ತಿನ ದಿವಸ ಕಲಬುರ್ಗಿಯ ಸೀನಿಯರ್ ನ್ಯಾಯವಾದಿಗಳಾದಂಥ ಶ್ರೀಯುತ ಸೈಯದ್ ಮಜದ್ ಹುಸೇನ್ ಸರ್ ಅವರ ಹುಟ್ಟುಹಬ್ಬವನ್ನು ನಮ್ಮ ಸಂಸ್ಥೆ ಸ್ಥಳೀಯ ನಿರಾಶ್ರಿತರ ಪರಿಹಾರ ಕೇಂದ್ರದಲ್ಲಿ ಆಚರಣೆ ಮಾಡುವುದಕ್ಕೆ ಸಂಕಲ್ಪ ಮಾಡಿದಂಥ ಏನು ಎಲ್ಲ ವಕೀಲರ ಸ್ನೇಹಕೂಟಕ್ಕೂ ಮತ್ತು ವೇದಿಕೆಯ ಮೇಲೆ ಆಸೀನರಾದಂಥ ನಾಗೇಂದ್ರ ಸರ್ ಹಾಗೂ ಎಲ್ಲ ವಕೀಲರ ಸಮೂಹಕ್ಕೂ ಮೊದಲನೇದಾಗಿ ನಮ್ಮ ಇಲಾಖೆ ಪರವಾಗಿ, ನಿಲಯಾರ್ಥಿಗಳ ಪರವಾಗಿ, ಸಿಬ್ಬಂದಿಗಳ ಪರವಾಗಿ ಅನಂತ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಮತ್ತು ನಮ್ಮ ಸಂಸ್ಥೆಯನ್ನು ಬಹಳಷ್ಟು ಸರ್ ಬಂದ ತಕ್ಷಣ ನೋಡಿ ಹೇಳಿದ್ರು ಅಷ್ಟೊಂದು ಜಾಗೃತಿ ಇಲ್ಲ ಜನರಿಗೆ, ಇದ್ರ ಬಗ್ಗೆ ಅವಾರ್ನೆಸ್ ಇಲ್ಲ ಅಂತ. ಅಂಥ ಸನ್ನಿವೇಶದಲ್ಲಿ ಕೂಡ ಒಂದು ಏನು ವಕೀಲರ ಸಮೂಹದ ಮುಖ್ಯಸ್ಥರಾದಂಥ ಶ್ರವಣ್ ಸರು ಮತ್ತು ನಮ್ಮ ಭೀಮ ಸಂಘಟನೆಯ ಶ್ರವಣ್ ಸರು ನಮ್ಮ ಏನು ಈ ಸಂಸ್ಥೆಯನ್ನು ಗುರುತಿಸಿ ಏನು ಒಂದು ಸಮಾಜದ ಕಟ್ಟ ಕಡೆಯ ಪ್ರಜೆ ನಿರಾಶ್ರಿತ ಭಿಕ್ಷುಕರು ಕೂಡ ಏನು ಈ ನ್ಯಾಯವನ್ನು ನಿರೀಕ್ಷೆ ಮಾಡಬಹುದು, ನ್ಯಾಯವನ್ನ ಬಡವರ ಬಾಗಿಲಿಗೆ ತಗೊಂಡು ಹೋಗ್ಬೇಕು ಅನ್ನುವಂಥ ಸಂವಿಧಾನದ ಆಶಯ ಏನಿದೆ ಅದು ನಿಜವಾಗ್ಲೂ ಇವತ್ತು ನಮ್ಮ ಸಂಸ್ಥೆಯಲ್ಲಿ ನಡೆದದ್ದು ಬಹಳಷ್ಟು ಸಂತೋಷಕರವಾದಂಥ ವಿಷಯ. ಸಮಾಜದ ಕಟ್ಟ ಕಡೆಯ ಪ್ರಜೆಗೂ ಕೂಡ ಸಂವಿಧಾನದ ಆಶಯದಂತೆ ಏನು ಆಶಯ ಕಲ್ಪಿಸಿದೆ ಅಂತ ಒಂದು ಸಂಸ್ಥೆಯಲ್ಲಿ ಬಹಳಷ್ಟು ಹಿರಿಯರಾದಂಥ ವಕೀಲ್ ಸರ್ ಮಜದ್ ಹುಸೇನ್ ಸರ್ ಅವರ ಬರ್ತ್ಡೇಯನ್ನ ಬಹಳ ಸಿಂಪಲ್ ಆಗಿ ಸೀದಾ ಸಾದಾ ರೀತಿಯಲ್ಲಿ ಮತ್ತು ಜನಸಾಮಾನ್ಯರಿಗೆ ಏನು ಒಂದು ಮಾದರಿ ರೀತಿಯಲ್ಲಿ ಆಚರಣೆ ಮಾಡುವಂತ ಒಂದು ಸಂಕಲ್ಪವನ್ನ ಮಾಡಿ ನಮ್ಮ ಸಂಸ್ಥೆಯಲ್ಲಿ ಬಂದು ತಾವೆಲ್ಲ ವಕೀಲರ ಸಂಘಟನೆ ಮತ್ತು ಕಿರಿಯ ಎಲ್ಲ ಕಿರಿಯ ವಕೀಲರುಗಳಿಗೂ ನಮ್ಮ ಸಂಸ್ಥೆಯ ಪದವಾಗಿ, ನಮ್ಮ ಇಲಾಖೆ ಪದವಾಗಿ, ಎಲ್ಲ ನಿಲಯಾರ್ಥಿಗಳ ಪದವಾಗಿ ಮತ್ತು ನಮ್ಮ ಸಿಬ್ಬಂದಿಗಳ ಪದವಾಗಿ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇನ್ನು ಮುಂದಿನ ಏನು ಇನ್ನೊಂದು ಬಹಳ ಒಂದು ಸಂತೋಷಕರ ವಿಷಯ ಏನು ಅಂತಂದ್ರೆ ನಾನು ಕಳೆದ 12 ವರ್ಷದಿಂದ ಮಾನವ ಬಂಧುತ್ವ ವೇದಿಕೆ ಅಡಿಯಲ್ಲಿ ಕೆಲಸ ಮಾಡ್ತಾ ಆ ಒಂದು ಸಹಯೋಗದಲ್ಲಿ ಇದ್ದಿದ್ದು ಇವತ್ತು ನಾಗೇಂದ್ರ ಸರ್ ಮತ್ತು ಮಜದ್ ಹುಸೇನ್ ಸರ್ ಅವರ ಪರಿಚಯದಿಂದ ಅವರ ಆಶೀರ್ವಾದದಿಂದ ನಾನು ಮತ್ತು ಆ ಸಂಘಟನೆಗೆ ಜಾಯಿನ್ ಆಗ್ತಾ ಇದ್ದೀವಿ. ನಮ್ಮ ಸಂಸ್ಥೆ ಇದೇ ರೀತಿಯಲ್ಲಿ ಮುಂದುವರೆಸ್ಕೊಂಡು ಹೋಗ್ಲಿ ಮತ್ತು ಎಲ್ಲಾ ಏನು ನಮ್ಮ ಒಂದು ವಕೀಲರ ಈ ಸಂಘಟನೆ ಮತ್ತು ಏನು ಒಂದು ಒಕ್ಕೂಟದಿಂದ ನಮ್ಮ ಸಂಸ್ಥೆಗೆ ಆಗಾಗ ಇಂಥ ಒಂದು ಭೇಟಿ ಆಗ್ತಾ ಇರಲಿ ಅನ್ನುವಂತ ಒಂದು ಆಶಯನ್ನು ವ್ಯಕ್ತಪಡಿಸ್ತಾ ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ ಇಲಾಖೆ ಪರವಾಗಿ ಧನ್ಯವಾದ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ನನ್ನ ಬಂಧು ಸ್ನೇಹಿತರಿಗೆ ಮೃತ್ಸಂಜೆಯ ಶುಭಾಶಯಗಳನ್ನು ಕೋರುತ್ತಾ ಇಂದಿನ ದಿನ ಕಲಬುರಗಿ ಜಿಲ್ಲೆಯ ಒಬ್ಬ ಖ್ಯಾತ ನ್ಯಾಯವಾದಿಗಳಾಗಿರ್ತಕ್ಕಂಥ ಸೈಯದ್ ಮಜರ್ ಹುಸೇನ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕಲಬುರಗಿ ಜಿಲ್ಲೆಯ ಸ್ಥಳೀಯ ನಿರಾಶ್ರಿತರ ಕೇಂದ್ರದಲ್ಲಿ ಒಂದು ಹುಟ್ಟುಹಬ್ಬವನ್ನು ಆಚರಿಸುವ ಮೂಲಕ
ಅನ್ಯರಿಗೆ ಬೇರೆ ಎಲ್ಲರಿಗೂ ಒಂಥರ ಮಾದರಿಯಾಗುವ ರೀತಿಯಲ್ಲಿ ಹುಟ್ಟುಹಬ್ಬ ಆಚರಿಸ್ಬೇಕಂತೇಳಿ ಸೈಯದ್ ಮಜರ್ ಹುಸೇನ್ ಅಡ್ವೊಕೇಟ್ ಅಸೋಸಿಯೇಷನ್ದ ಎಲ್ಲಾ ಜೂನಿಯರ್ಸ್ ಕಿರಿಯ ನ್ಯಾಯಗಳು ನ್ಯಾಯವಾದಿಗಳು ಸೇರಿಕೊಂಡು ಈ ಒಂದು ಹುಟ್ಟುಹಬ್ಬವನ್ನು ಬೇರೆಯವರಿಗೆ ಮಾದರಿಯಾಗಲಿ, ಬೇರೆಯವರಿಗೊಂದು ಒಂದು ಸಂದೇಶವನ್ನು ರವಾನೆ ಆಗ್ಬೇಕನ್ನೋ ಉದ್ದೇಶದಿಂದ ಅರ್ಥಪೂರ್ಣವಾಗಿ ಆಚರಿಸಬೇಕಾಗಿ ಇವತ್ತಿನ ನಾವು ಇಲ್ಲಿ ಆಯೋಜನೆ ಮಾಡಿದೀವಿ. ಹುಟ್ಟುಹಬ್ಬ ಅಂದ ಕೂಡಲೇ ಇವತ್ತಿನ ದಿವಸ ಬಾರು ಪಬ್ಬು ಅಲ್ಲಿ ಇಲ್ಲಿ ಆಚರಿಸುವ ಮೂಲಕ ಕೇಕ್ ಕತ್ತರಿಸಿ ಮಾರಿ ತುಂಬ ಒರೆಸಿ ಅದೆಲ್ಲ ಅಲ್ಲಿ ತಿಂತಕ್ಕಂತ ಕೇಕ್ ಆಗಲಿ ಅಥವಾ ದುಡ್ಡಾಗಲಿ ಎಲ್ಲ ಹಾಳು ಮಾಡ್ತಕ್ಕಂತ ಪ್ರಸಂಗ ಇವತ್ತಿನ ನಾವು ಬಹಳಷ್ಟು ನೋಡ್ತಾ ಇದ್ದೀವಿ ಎಲ್ಲ ಕಡೆ. ಅದಕ್ಕಾಗಿ ಇವತ್ತಿನ ದಿನ ನಾವು ಆ ಒಂದು ಯಾವುದೇ ರೀತಿ ಈ ಖರ್ಚನದ ಬೇರೆ ಅನ್ಯ ರೀತಿಯಾಗಿ ಖರ್ಚು ಮಾಡಿ ದುಂದುವೆಚ್ಚ ಮಾಡಿ ಹಾಳು ಮಾಡದೆ ಹಸ್ದವನಿಗೆ ಹೊಟ್ಟಿಗೆ ಒಂದು ತನ್ನ ಹಾಕಬೇಕು. ನನ್ನ ಹುಟ್ಟುಹಬ್ಬ ಒಂದು ನಮ್ಮ ಸರ್ ಹುಟ್ಟುಹಬ್ಬ ಒಂದು ಮಾದರಿಯಾಗಿ ಎಲ್ಲರಿಗೂ ಪ್ರೇರಣೆ ಆಗ್ಬೇಕನ್ನೋ ಉದ್ದೇಶಕ್ಕಾಗಿ ಇವತ್ತಿನ ದಿನ ನಾವು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಶುಭ ಸಂಜೆಯ ಶುಭಾಶಯಗಳನ್ನು ಹೇಳುತ್ತಾ ಇವತ್ತೊಂದು ದಿವಸ ಇಲ್ಲಿ ನಾವೆಲ್ಲ ಸೇರಿದಂತ ಕಾರಣಕ್ಕಾಗಿ ಸೈಯದ್ ಮಜರ್ ಹುಸೇನ್ ಸರ್ ಅವರ ಹುಟ್ಟುಹಬ್ಬ ನಿಮಿತ್ತವಾಗಿ ನಾವೆಲ್ಲರೂ ಇಲ್ಲಿ ಸೇರಿದೆವು. ನಮ್ಮ ಹಿರಿಯ ನ್ಯಾಯವಾದಿಗಳಾದಂತ ನಾಗೇಂದ್ರ ಜೋಗಿ ಸರ್, ರಾಜೇಂದ್ರ ಹೊಸಮನಿ ಸರ್, ಇವರೆಲ್ಲ ನಮ್ದು ವೃತ್ತಿದಲ್ಲಿ ನಮ್ಮ ಕೆರಿಯರ್ ಜೂನಿಯರ್ಗಳಿಗೆ ಸಾಕಷ್ಟು ಸಪೋರ್ಟ್ ಮಾಡ್ಕೋತಾ ಬರ್ತಾರೆ. ಅವರೊಂದು ಹುಟ್ಟುಹಬ್ಬ ಇಲ್ಲಿ ಯಾಕೆ ಆಚರಣೆ ಮಾಡಬೇಕು ಅಂತಂದು ನಮಗೆ ಎಲ್ಲ ನಾವು ಕಲೀಗ್ಸ್ಗಳದು ಒಂದು ಸೇರಿ ಒಂದು ಪ್ಲಾನ್ ಮಾಡಿದ್ವು. ಯಾಕಂದ್ರೆ ಸರ್ ಅವರಿಗೆ ನಾವು ರೀಸೆಂಟ್ ಆಗಿ ಒಂದು 15 ತಿಂಗಳು ಹಿಡಿದಾಯ್ತು ನಾನು ನೋಡತ್ತೆ, ಒಂದೂವರೆ ವರ್ಷ ಆಯ್ತು ಸರ್ ಅವ್ರಿಗೆ ನೋಡಿದಾಗ. ಯಾವತ್ತೂ ಅವರು ಈ ವ್ಯಕ್ತಿ ಹಿಂಗ ಆ ವ್ಯಕ್ತಿ ಹಂಗ ಯಾವುದೇ ರೀತಿ ಒಂದ್ ದಿವ್ಸ ಟೀಕಾತ್ಮಕ ಮಾಡಿಲ್ಲ. ಆಯ್ತು ಯಾರಾದರೂ ಗರೀಬ್ ಪರಿಸ್ಥಿತಿ ಬಂದ್ರೆ ಅಂದ್ರೆ ಅವ್ರು ವಕಾಲತ್ತು ಫ್ರೀ ಆಫ್ ಕಾಸ್ಟ್ ಆಗಿ ತಗೊಂಡು ಮಾಡೋದು ನಾ ಬಹಳ ಸಮೀಪದಿಂದ ನೋಡೀನಿ. ಜನಗಳನ್ನು ಅವ್ರಿಗೆ ಬಹಳ ಆತ್ಮೀಯತೆಯಾಗಿ ಮಾಡೋದು. ನಾವ್ ಯಾರೇ ಕಲೀಗ್ಸ್ ಯಾರ್ದ್ರೂ ಒಬ್ರು ಮುಖ ಸಪ್ಪಗಾಗಿತ್ತಂದ್ರಲ್ಲ, ಊಟ ಮಾಡಿದಿಲ್ಲ, ನಿಂದ ಏನ್ ಪ್ರಾಬ್ಲಮ್ ಅದ ಅಂತಂದಿ ಇಂಥ ಸೀನಿಯರ್ ಸಿಗೋದು ನಮಗ ಬಹಳ ಅಪರೂಪ ಅದ ನಮಗ. ಯಾಕಂದ್ರೆ ನಾವು ಬಹಳ ಹೆಮ್ಮೆ ಪಡ್ತೇವೆ ಸರ್ ಅವರು ಈ ಏನು ಹುಟ್ಟುಹಬ್ಬ ಅವ್ರು ಯಾವಾಗಲೂ ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ ಅಂತಂದಾಗ ಸರ್ ಪ್ಲೀಸ್ ಸರ್ ನೀವು ಬರ್ಬೇಕು ಸರ್ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡ ಎಲ್ಲಿ ಬರಂಗಿಲ್ಲ, ನಾವು ಮಾಡಂಗಿಲ್ಲ, ಸುಮ್ಮನೆ ನಾವು ಎಲ್ಲರೂ ಸರ್ ಯಾಕಂದ್ರೆ ಹೊರಗೆ ಆಚೆ ಹೋಗಾಮಂದ್ರೆ ಇಲ್ಲಿ ಸರ್ ನಮಗೆ ಹಸಿದವ್ರಿಗೊಂದು ನಮಗೆ ಊಟ ಆಗ್ತಿಲ್ಲ ಅನ್ಬೇಕಂದ್ರೆ ಸರ್ ನೀವು ನಿಮ್ಮಲ್ಲಿ ಒಂದು ಒಳ್ಳೆ ಮನಸ್ಸದ ನಿಮ್ ಬರ್ತ್ಡೇ ಸೆಲೆಬ್ರೇಷನ್ ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡ್ಬೇಕಂತ ಪ್ಲಾನ್ ಮಾಡಿದ್ ಸರ್ ನೀವು ಬರ್ಬೇಕಂತಂದಾಗ ಸರ್ ಫೋನ್ ರಿಸೀವ್ ಮಾಡಿಲ್ಲ ಸರ್ ಅವ್ರಿಗೆ ಏನೋ ರಿಕ್ವೆಸ್ಟ್ ಮಾಡಬಂದ್ರೆ ಸರ್ ನಮ್ದಿಂದ ಹೇಳಿದ್ರೆ ತಪ್ಪಾದ್ರೆ ಕ್ಷಮೆ ಇರ್ಲಿ ಸರ್ ಪ್ಲೀಸ್, ಯಾಕಂದ್ರೆ ನಿಮ್ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಹೀಗೆ ಇರ್ಲಿ ಅಂತಂತ ದೇವರಲ್ಲಿ ನಾ ಪ್ರಾರ್ಥನೆ ಮಾಡ್ತೀವಿ. ನಿಮಗೂ ಒಳ್ಳೆ ಆರೋಗ್ಯ ಆಯುಷ ಕೊಟ್ಟು ಕಾಪಾಡಲಿ ಅಂತಂತ ಹೇಳಿ ಇನ್ನ ಹೆಚ್ಚಿನ ಒಂದು ವಕೀಲ ವೃತ್ತಿ ನಮ್ಮಂತ ಜೂನಿಯರ್ಗಳಿಗೆ ಕಲ್ಸೋಂತ ಶಕ್ತಿನೂ ನಿಮಗೆ ಕೊಡ್ಲಂತ ಹೇಳಿ ನಾ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಎರಡು ಮಾತು ಮುಗಿಸ್ತೀನಿ.